ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಯಶುರಾಜ್. ಇದೀಗ ವಾರ್ತೆಗಳ ವಿವರ. ಇಂದು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಕೇಂದ್ರ ಸಚಿವ ಭಗವತ್ ಖೂಬಾ ಆಗಮಿಸಿ ಸಿದ್ಧಗಂಗಾ ಶ್ರೀಗಳ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ತಾನು ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿದ ಎಸ್ಐಟಿ ಕಾಲೇಜಿನಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ಅಭಿನಂದನಾ ಸಮಾರಂಭಕ್ಕೆ ಭಾಗಿಯಾಗಿದರು. ಕರ್ನಾಟಕ ಪ್ರತಿನಿಧಿಸುವ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ, ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವರಾಗಿರುವ ಬೀದರ್ ಲೋಕಸಭಾ ಸಂಸದರಾದ ಭಗವಂತ ಕುಮಾರ್ ಅವರು ಇಂದು ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಶ್ರೀಗಳ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮಾಧ್ಯಮಗಾರರ ಜೊತೆ ಮಾತನಾಡಿದ ಭಗವಂತ ಕುಮಾರ್, ರಾಜ್ಯದ ಪಾಲಿನ ಜಿಎಸ್ಟಿ ವಿಚಾರವಾಗಿ ಕಾಂಗ್ರೆಸ್ನವರು ರಾಜಕೀಯ ಮಾಡುತ್ತಿದ್ದಾರೆ. ಪ್ರತಿ ರಾಜ್ಯದ ಪ್ರತಿ ತಿಂಗಳ ಜಿಎಸ್ಟಿ ಪಾಲು ಎಷ್ಟು ಬಂದಿರುತ್ತೆ ಎಂದು ಆ ರಾಜ್ಯದ ವಿತ್ತ ಸಚಿವರಿಗೆ ಗೊತ್ತಿರುತ್ತೆ ಎಂದು ತಿಳಿಸಿದರು. ನಂತರ ಮೇಕೆದಾಟು ವಿಚಾರವಾಗಿ ನಾವು ಮುಖ್ಯಮಂತ್ರಿ ಪರ ಎಂದು ತಿಳಿಸಿದರು. ನಂತರ ಎಸ್ಐಟಿ ಕಾಲೇಜಿನಲ್ಲಿ ಆಯೋಜನೆ ಮಾಡಿದ್ದ ಅಭಿನಂದನಾ ಸಮಾರಂಭಕ್ಕೆ ಸಿದ್ದಲಿಂಗಶ್ರೀ ಹಾಗೂ ಶಾಸಕ ಜ್ಯೋತಿ ಗಣೇಶ್ ಜೊತೆ ಆಗಮಿಸಿದ ಭಗವಂತ ಖೂಬಾ ಎಸ್ಐಟಿ ಕಾಲೇಜು ವತಿಯಿಂದ ಸನ್ಮಾನ ಸ್ವೀಕರಿಸಿದರು. ನಂತರ ಮಾತನಾಡಿದ ಖೂಬಾ, ಎಷ್ಟು ಹಲವಾರು ಸನ್ಮಾನ ನಾನು ಮಾಡಿಸಿಕೊಂಡಿದ್ದೇನೆ, ಆದರೆ ನಾನು ಓದಿದ ಕಾಲೇಜಿನಲ್ಲಿ ಸನ್ಮಾನ ಮಾಡಿಸಿಕೊಂಡಿದ್ದು ಬಹಳ ಖುಷಿಯಾಗಿದೆ ಎಂದು ತಿಳಿಸಿದರು. ಅನೇಕ ದಶಮಾನಗಳಿಂದ ಸಿದ್ಧಗಂಗೆ ಹೀಗಾಗಿ ಇಂತಹ ಒಂದು ಮಹಾನ್ ಸಂಸ್ಥೆಯ ಸಿದ್ಧಗಂಗೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಕೂಡ ನಾನು ಕೂಡ ವಿದ್ಯಾರ್ಥಿಯಾಗಿ ಇಂಜಿನಿಯರಿಂಗ್ ನಡೆಸಿದ್ದೇನೆ. ಈ ಒಂದು ಸಿದ್ಧಗಂಗೆ ಮಠದಲ್ಲಿ ಸಿಕ್ಕಿದಂಥ ನನಗೆ ಸಂಸ್ಕಾರ, ಆ ಒಂದು ಸಂಸ್ಕೃತಿಯಿಂದ ನನ್ನ ಜೀವನದಲ್ಲಿ ಅನೇಕ ಗುಣ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ ಅಂದರೆ ಸಿದ್ಧಗಂಗೆ ಮಠ. ಹೀಗಾಗಿ ಈಗ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅವರ ಸಂಪುಟದಲ್ಲಿ ನನಗೆ ನರೇಂದ್ರ ಮೋದಿಯವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಪರಿಣಾಮವಾಗಿ ನಾನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದೆ. ಶಿವಕುಮಾರ ಸ್ವಾಮೀಜಿಯವರ ಗದ್ದುಗೆಗೆ ದರ್ಶನವನ್ನು ಪಡೆದು ಸಣ್ಣ ಬುದ್ಧಿಯವರ ಮತ್ತು ಸಿದ್ಧಲಿಂಗ ಸ್ವಾಮಿಯವರ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆದು ಹೋಗಬೇಕು ಮತ್ತು ನನ್ನ ಜೀವನ ಪಾವನ ಆಗಬೇಕು, ಹೊಸ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸಬೇಕು, ಮತ್ತು ಸರ್ಕಾರದ ಅನೇಕ ಯೋಜನೆಗಳಿಗೆ ಚಾಲನೆಯನ್ನು ಕೊಡಬೇಕು ಮತ್ತು ಇಲ್ಲಿರುವಂಥ ನಮ್ಮ ಹಳೆ ವಿದ್ಯಾರ್ಥಿಗಳು. ಕ್ಯಾಮರಾಮನ್ ಅಂಜನ್ಕುಮಾರ್ ಜೊತೆ ಗಜೇಂದ್ರ, ಅಮೋಘ ಟಿವಿ, ತುಮಕೂರು. ಇತ್ತೀಚೆಗೆ ನಗರದಾದ್ಯಂತ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಇದಕ್ಕೆ ಉದಾಹರಣೆ ಎಂಬುವಂತೆ 15ನೇ ವಾರ್ಡ್ನ ಗಾಂಧಿನಗರದಲ್ಲಿ ಕೆಲವು ಅಪರಿಚಿತ ವ್ಯಕ್ತಿಗಳು ಓಡಾಡುತ್ತಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇತ್ತ ಗಾಂಧಿನಗರದ 3ನೇ ಕ್ರಾಸ್ನಲ್ಲಿರುವ ಕಿರಣ್ ಕುಮಾರ್ ಹೊಸ ಮನೆಯಲ್ಲಿ ಕಿಟಕಿಯಿಂದ ಮೊಬೈಲ್ ತೆಗೆದುಕೊಂಡು ಹೋಗಿದ್ದಾರೆ. ಅದರಿಂದಾಗಿ ನಾಗರಿಕರು ಓಡಾಡಲು ಕಷ್ಟವಾಗಿದೆ. ಬಡಾವಣೆಯ ನಾಗರಿಕರಿಗೆ ಸೂಕ್ತ ರಕ್ಷಣೆ ನೀಡಲು ಪೊಲೀಸ್ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಗಿರಿಜಾ ಧನಿಯಕುಮಾರ್ ಹೇಳಿದ್ದಾರೆ. ಅತ್ತ ಗಾಂಧಿನಗರದ ಕನ್ಸರ್ವೆನ್ಸಿ ಕಡೆಯಲ್ಲಿಯೂ ಅಪರಿಚಿತ ವ್ಯಕ್ತಿಗಳು ಓಡಾಡುತ್ತಿರುವುದನ್ನು ಅರುಣ್ ಎಂಬುವರು ಫೋಟೋ ತೆಗೆದಿದ್ದಾರೆ. ಇದೇ ತಿಂಗಳ 17ನೇ ತಾರೀಕು ಕೇಂದ್ರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯ ರಾಜ್ಯ ಸಚಿವರಾದಂತಹ ಎ ನಾರಾಯಣ ಸ್ವಾಮಿ ತುಮಕೂರಿಗೆ ಆಗಮಿಸಲಿದ್ದು, ಎ ನಾರಾಯಣ ಸ್ವಾಮಿಯನ್ನು ಸ್ವಾಗತಿಸಲು ಅದ್ಧೂರಿಯಾಗಿ ಸ್ವಾಗತ ಏರ್ಪಡಿಸಲಾಗಿದೆ. ಆಗಸ್ಟ್ 17ರಂದು ತುಮಕೂರಿಗೆ ಆಗಮಿಸುತ್ತಿರುವ ಕೇಂದ್ರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಗೆ ರಾಜ್ಯ ಸಚಿವರಾಗಿರುವ ಎ ನಾರಾಯಣಸ್ವಾಮಿರವರಿಗೆ ಎ ನಾರಾಯಣಸ್ವಾಮಿ ಸ್ವಾಗತ ಸಮಿತಿ ಹಾಗೂ ತುಮಕೂರು ಜಿಲ್ಲಾ ಆದಿಜಾಂಬವ ಸಂಘದ ವತಿಯಿಂದ ಅದ್ದೂರಿ ಸ್ವಾಗತ ಏರ್ಪಡಿಸಲಾಗಿದೆ ಎಂದು ಇಂದು ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎ ನಾರಾಯಣಸ್ವಾಮಿ ಸಮಿತಿ ಅಧ್ಯಕ್ಷರಾದ ನರಸಿಯಪ್ಪ, ನಾರಾಯಣಸ್ವಾಮಿ ಅವರನ್ನು ಅದ್ದೂರಿಯಾಗಿ ಸ್ವಾಗತ ಮಾಡುತ್ತೇವೆ, ನಂತರ ನಮ್ಮ ಸಮಾಜದ ಹಲವು ಬೇಡಿಕೆಗಳನ್ನು ಅವರ ಮುಂದಿಟ್ಟು ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು. ಎ ನಾರಾಯಣಸ್ವಾಮಿ ಸ್ವಾಗತ ಸಮಿತಿ ಹಾಗೂ ತುಮಕೂರು ಜಿಲ್ಲಾ ಆದಿಜಾಂಬವ ಮಾದಿಗ ಸಂಘದ ಪರವಾಗಿ ನಾನು ಡಾಕ್ಟರ್ ಲಕ್ಷ್ಮೀಕಾಂತ್, ನಮ್ಮ ಅಧ್ಯಕ್ಷರು ನರಸಿಯಪ್ಪನವರು, ಸ್ವಾಗತ ಸಮಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಸಮಾಜದ ಪರವಾಗಿ ನಾಗಾರ್ಜುನ ಬ್ಯಾಂಕ್ ಅಧ್ಯಕ್ಷ ಶಿವನಂಜಪ್ಪ, ಈ
ಮಾನ್ಯ ನಾರಾಯಣ ಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿರೋದ್ರಿಂದ ಸಮಾಜಕ್ಕೆ ಒಂದು ಹೆಮ್ಮೆಯಾಗಿದ್ದು ಮತ್ತು ಪುಳಕಿತರಾಗಿದ್ದ ಸಮಾಜ ಅವರಿಗೆ ಅಭೂತಪೂರ್ವವಾದ ಒಂದು ಸ್ವಾಗತವನ್ನು ಕೊಡಬೇಕು ಅಂತ 16ನೇ ತಾರೀಕು ಸೋಮವಾರ ಸಮಾಜದ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸಬೇಕು ಅಂತ ಅಂದ್ಕೊಂಡು ಸಮಾಜದ ಪರವಾಗಿ ಎಲ್ಲರೂ ಭಾಗವಹಿಸಿ ಬೆಂಗಳೂರಲ್ಲಿ ವಿಮಾನ ನಿಲ್ದಾಣದಲ್ಲಿ ಅವರಿಗೆ ಅಭೂತಪೂರ್ವವಾದ ಒಂದು ಸ್ವಾಗತವನ್ನು ಬಯಸಬೇಕು ಅಂತ ಅಂದ್ಕೊಂಡು ಹಾಗೂ 17ನೇ ತಾರೀಕು ಜಿಲ್ಲೆಗೆ ಪ್ರಪ್ರಥಮವಾಗಿ ಸಚಿವರಾದ ನಂತರ ಆಗಮಿಸುತ್ತಾ ಇರುವ ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರಿಗೆ ಜಿಲ್ಲೆ ಸಮಾಜದ ಪರವಾಗಿ ಅವರನ್ನು ವಿಶೇಷವಾಗಿ ಸ್ವಾಗತ ಮಾಡಿ ಹಾಗೂ ವಿಶೇಷವಾಗಿ ಅವರನ್ನು ಸ್ವಾಗತ ಮಾಡಬೇಕು ಅಂತ ಅಂದ್ಬಿಟ್ಟು ಸಮಾಜದಲ್ಲಿ ಕಳಕಳಿಯನ್ನು ಮತ್ತು ಮಾಧ್ಯಮ ಮುಖಾಂತರ ಸಮಾಜದಲ್ಲಿ ಎಲ್ಲರಿಗೂ ತಿಳಿಸಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಇವತ್ತಿನ ದಿವಸ ಈ ಪ್ರೆಸ್ ಕಾರ್ಯಕ್ರಮ ಹಮ್ಮಿಕೊಂಡು ನಿಮ್ಮ ಮಾಧ್ಯಮದ ಮುಖಾಂತರ ಸಮಾಜದ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತಿ ಯಶಸ್ವಿಗೊಳಿಸಬೇಕಂತ ತಮ್ಮ ಮುಖಾಂತರ ಸಮಾಜದ ಪರವಾಗಿ ಕೇಳ್ಕೊಳ್ತೇನೆ. ಇದೇ ಸಂದರ್ಭದಲ್ಲಿ ಮುಖಂಡರಾದ ಡಾಕ್ಟರ್ ಲಕ್ಷ್ಮೀಕಾಂತ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಕ್ಯಾಮರಾಮನ್ ಅಂಜನ್ ಕುಮಾರ್ ಜೊತೆ ಗಜೇಂದ್ರ, ಅಮೋಘ ಟಿವಿ, ತುಮಕೂರು. ಇನ್ನು ಕೊರೋನಾ ಮೊದಲನೇ ಅಲೆಯಲ್ಲಿ 60 ವರ್ಷ ಮೇಲ್ಪಟ್ಟವರು ತೊಂದರೆ ಅನುಭವಿಸಿದ್ರು. ಎರಡನೇ ಅಲೆಯಲ್ಲಿ 45 ವರ್ಷ ವಯಸ್ಸಿನ ಸಾವು ನೋವು ನೋಡುವಂತಾಯಿತು. ಈಗ 3ನೇ ಅಲೆ ಕೂಡ ಬರ್ತಾ ಇದೆ. ಇದರಲ್ಲಿ ಮಕ್ಕಳು ಸೇರಿದಂತೆ ಎಲ್ಲರೂ ಕೂಡ ತೊಂದರೆ ಪಡಬಹುದೆಂದು ಅಂದಾಜಿಸಲಾಗಿದೆ. ಹೀಗೆಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಹೇಳಿದರು. ಕೊರೋನಾ 3ನೇ ಅಲೆಯನ್ನು ತಡೆಯುವ ನಿಟ್ಟಿನಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಹಾಗೂ ಚಿಕ್ಕ ಮಕ್ಕಳಿಗೆ ಪ್ರಾಣಾಂತಿಕವಾಗಿರುವ ನಿಮೋನಿಯಾ ಹಾಗೂ ಡಯೇರಿಯಾ ಕಾಯಿಲೆಗಳನ್ನು ತಡೆಯುವ ಸಲುವಾಗಿ ತೆಗೆದುಕೊಳ್ಳಬೇಕಾದ ಕ್ರಮಗಳ ಕುರಿತು ಗುಡಿಬಂಡೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಮುಖ್ಯವಾಗಿ ಈ ಬಗ್ಗೆ ಅರಿವು ಮೂಡಿಸುವ ಜವಾಬ್ದಾರಿ ಹೊತ್ತಿರುವ ವೈದ್ಯರು ಸೇರಿದಂತೆ ಆಶಾ ಕಾರ್ಯಕರ್ತೆಯರು, ನರ್ಸ್ಗಳು, ಆರೋಗ್ಯ ಸಹಾಯಕಿಯರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿದರು. ಈ ಸಮಯದಲ್ಲಿ ಮಾತನಾಡಿದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, 1ನೇ ಕೊರೋನಾ ಅಲೆಯಲ್ಲಿ 60 ವರ್ಷ ಮೇಲ್ಪಟ್ಟವರು ತೊಂದರೆ ಅನುಭವಿಸಿದರು. 2ನೇ ಅಲೆಯಲ್ಲಿ ಬಹಳಷ್ಟು 45 ವರ್ಷ ವಯಸ್ಸಿನವರ ಸಾವು ನೋವು ನೋಡುವಂತಾಯಿತು. ಈಗ ಬರಬಹುದೆಂದು ನಿರೀಕ್ಷೆ ಮಾಡಿರುವ 3ನೇ ಅಲೆಯಲ್ಲಿ ಮಕ್ಕಳು ಸೇರಿದಂತೆ ಎಲ್ಲರೂ ತೊಂದರೆಗೀಡಾಗಬಹುದೆಂದು ಅಂದಾಜಿಸಲಾಗಿದೆ ಎಂದರು. ನನ್ನ ಕಡೆ ನೋಡ್ತಾ ಇರೋದು ಇಷ್ಟು ಬಿಟ್ಟು ಆಗತ್ತೆ ಅಂತ ಆಮೇಲೆ ನಾನು ಅದು ನೋಡ್ತೀನಿ, ನೀವು ಅವಾಗ ನೋಡೋದು ನೋಡಿರುವಂತೆ. ನ್ಯೂಮೋಕಾಕಲ್ ಕಾಂಜುಗೇಟ್ ವ್ಯಾಕ್ಸಿನ್ ಅಂತಕ್ಕಂಥದ್ದು ಇಂಜೆಕ್ಟಬಲ್ ವ್ಯಾಕ್ಸಿನ್. ನಿಮಗೆ ಯಾವ್ಯಾವ ಟೈಮ್ಗೆ ಏನೇನು ವ್ಯಾಕ್ಸಿನ್ ಕೊಡ್ತಾರೆ ಅನ್ನೋದು ಯಾರಾದರೂ ಒಬ್ರು ಹೇಳಲಿಕ್ಕೆ ಸಾಧ್ಯ ಇದೆಯಾ? ಪಿಎಚ್ಸಿ ಒಂದು ಯಾವ್ಯಾವ ಮಗು ಹುಟ್ಟಿದ ಕೂಡಲೇ ಮತ್ತೆ ಯಾವಾಗ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಯಾರು ಹೇಳ್ತೀರಾ? ಹೇಳಮ್ಮ. ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್ ಮಾತನಾಡಿ, ಪ್ರಾಣಾಂತಿಕವಾಗಿರುವ ನಿಮೋನಿಯಾ ಹಾಗೂ ಡಯೇರಿಯಾ ಕಾಯಿಲೆಗಳಿಂದ ಅನೇಕ ಮಕ್ಕಳು ಮೊದಲ ಹುಟ್ಟುಹಬ್ಬ ಆಚರಿಸಿಕೊಳ್ಳುವ ಮೊದಲೇ ಮರಣಿಸುತ್ತಿವೆ. ನಿಮೋನಿಯಾದಿಂದಾಗಿ ಉಸಿರಾಟದ ಸಮಸ್ಯೆ ಉಂಟಾಗಿ ಮರಣ ಸಂಭವಿಸುತ್ತದೆ ಎಂದರು. ಈ ಕಾರ್ಯಾಗಾರದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿಜಯಲಕ್ಷ್ಮಿ, ಮಕ್ಕಳ ತಜ್ಞ ಡಾಕ್ಟರ್ ವಿಜಯಕುಮಾರ್, ಡಾಕ್ಟರ್ ಅಕ್ಷಯ್, ಡಾಕ್ಟರ್ ಮಂಜುನಾಥ್ ಇತರರು ಭಾಗವಹಿಸಿದರು. ವಿ ರಾಜಶೇಖರ್, ಅಮೋಘ ಟಿವಿ, ಗುಡಿಬಂಡೆ. ದೇಶದಲ್ಲಿ ಜನಪರವಾಗಿ ಆಲೋಚಿಸುವ ಮತ್ತು ಜನಪರವಾಗಿ ಆಡಳಿತ ನಡೆಸುವ ಸಾಮರ್ಥ್ಯ ಇರುವುದು ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ಗೆ ಮಾತ್ರ. ಹೀಗೆಂದು ಕೆಪಿಸಿಸಿ ಸದಸ್ಯ ವಿನಯ್ ಶ್ಯಾಮ್ ಅಭಿಪ್ರಾಯಪಟ್ಟರು. ನಗರದ ಬಿಬಿ ರಸ್ತೆಯಲ್ಲಿರುವ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಶನಿವಾರ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಮುಖಂಡರನ್ನು ಸ್ವಾಗತಿಸಿ ಮಾತನಾಡಿದರು. ಸುಧಾಕರ್ ಅವಕಾಶವಾದಿ ರಾಜಕಾರಣಿ ಎಂಬುದು ಕ್ಷೇತ್ರದ ಜನತೆಗೆ ಗೊತ್ತಿದೆ. ಅಧಿಕಾರಕ್ಕಾಗಿ ಯಾವ ಪಕ್ಷಕ್ಕೆ ಬೇಕಾದರೂ ಹಾರುವ ಇವರಿಗೆ ಕ್ಷೇತ್ರದ ಅಭಿವೃದ್ಧಿ ಮರೆತು ಹೋಗಿದೆ. ಜನತೆ ಇವರ ಮರುಳು ಮಾತುಗಳಿಗೆ ಬೆರಗಾಗಿ ಮತ ಹಾಕಿ ಮೋಸ ಹೋಗಿದ್ದಕ್ಕಾಗಿ ಈಗ ಪಶ್ಚಾತ್ತಾಪ ಪಡುತ್ತಿದ್ದಾರೆ ಎಂದರು. ಬಿಜೆಪಿಯಲ್ಲಿ ಹಾಗೂ JDSಅಲ್ಲಿ ಹಲವಾರು ಜನ ಪಾರ್ಟಿನ ಕಟ್ಟಿದವರು ಇವಾಗ ಕಾಂಗ್ರೆಸ್ ಪಕ್ಷ ಏನು ಕೆಲಸ ಮಾಡಿದೆ, ಜನರು ಪರವಾಗಿರ್ತಾರೆ, ಜನರಿಗೋಸ್ಕರ ಇರ್ತಾರೆ ಅಂತ ಒಂದು ನಂಬಿಕೆಯಿಂದ ನಾವು ಒಂದು ದೇಶ ಕಟ್ಟಬೇಕು, ಒಂದು ಊರು ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಇದು ಬರೀ ಟ್ರೇಲರ್, ಇನ್ನೂ ಪಿಕ್ಚರ್ ಬಾಕಿ ಇದೆ. ಇನ್ನು ಮುಂದೆ ತಾಲೂಕು ಹಾಗೂ ಜಿಲ್ಲಾ ಪಂಚಾಯತಿಯಲ್ಲೂ ಅದು ಕಂಡುಬರ್ತದೆ ನಮಗೆ. ಅದೇ ರೀತಿ 2023ನೇ
ಲೋಕಸಭಾ ಚುನಾವಣೆಯಲ್ಲೂ ವಿಧಾನಸಭಾ ಚುನಾವಣೆಯಲ್ಲೂ ನಿಮ್ಗೆ ತಿಳಿದು ಬರ್ತದೆ ಏನು ಜನ ಚೇಂಜ್ ಕೇಳ್ತಾ ಇದ್ದಾರೆ ಸರ್. ಇವಾಗ ಜನಕ್ಕೋಸ್ಕರ ಕೆಲಸ ಮಾಡೋರನ್ನ ಕೇಳ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಪಾರ್ಟಿ ಬಿಟ್ಟರೆ ಯಾರು ಇಲ್ಲ ಅಂತ ಅವ್ರಿಗೂ ತಿಳಿದು ಬಂದು ಇವಾಗ ಜನನೇ ಕಾಂಗ್ರೆಸ್ ಪಾರ್ಟಿ ಇರಬೇಕು ಅಂತ ಒಂದು ಉದ್ದೇಶದಿಂದ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಸರ್ ಈಗ ಅವರು ನೀವು ಸುಧಾಕರ್ ಅವರು ನಿಮ್ಗೆ ಕಾಂಗ್ರೆಸ್ ಮುಖಾಂತರನೇ ಹೋದಂತರು, ಹಾಗೆ ನೀವು ಬೆನ್ ತಟ್ಟಿದ್ ಕಳೆದ್ರೆ ಈಗ ಬೆನ್ ಯಾಕೆ ಕಳಿತೀರಿ? ಅವರು ಉದ್ದೇಶ ಬೇರೆ ಇತ್ತಲ್ಲ ಸರ್. ಸುಧಾಕರ್ ಅವ್ರ ಉದ್ದೇಶ ಜನಕ್ಕೋಸ್ಕರ ಇರಲಿಲ್ಲ, ಅವ್ರ ಸ್ವಂತಕ್ಕೋಸ್ಕರ ಇದ್ದಂಗ ಕಾಣಿಸ್ತಾ ಇದೆ. ಅವರು ಸ್ವಾರ್ಥಕ್ಕೋಸ್ಕರ ಕೆಲಸ ಮಾಡುವಂತ ಕಾಣಿಸ್ತಾ ಇದೆ ನಿಮ್ಗೆ. ಇವಾಗ ಜಿಲ್ಲಾಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಮಾತನಾಡಿ, ಬಿಜೆಪಿಯ ಆಡಳಿತದ ವೈಫಲ್ಯ, ಸಿದ್ದರಾಮಯ್ಯ ಅವರ ಜನಪರ ಆಡಳಿತ, ಕಾಂಗ್ರೆಸ್ ಪಕ್ಷದ ಜಾತ್ಯತೀತ ನಿಲುವುಗಳನ್ನು ಮೆಚ್ಚಿ ಬಿಜೆಪಿ ಎಸ್ಸಿ ಮೋರ್ಚಾದ ಜಿಲ್ಲಾ ಅಧ್ಯಕ್ಷರಾದಂತಹ ಎಂ ಹನುಮಂತಪ್ಪನವರು ಹಾಗೂ ಕಳವಾರ ಶ್ರೀಧರ್ ಹಾಗೂ ಮುಂತಾದ ಮುಖಂಡರು ಈ ದಿನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಇವರಿಗೆ ಪಕ್ಷದ ವತಿಯಿಂದ ಆದರದ ಸ್ವಾಗತವನ್ನು ಕೋರುತ್ತೇವೆ ಎಂದರು. ಗ್ರಾಮ ಪಂಚಾಯತಿ ಸದಸ್ಯನೆಯಾದಂಥ ಸಹೋದರಿ ಶ್ರೀಮತಿ ರಾಜಮ್ಮ ಶ್ರೀನಿವಾಸ್ ಅವರು, ಮತ್ತೊಬ್ಬ ಸದಸ್ಯನಾದ ತುಳಸಿ ಗೋಪಿರವರು ಗ್ರಾಮ ಪಂಚಾಯತ್ ಸದಸ್ಯರು, ಶ್ರೀಧರ್ ಕಳವಾರ ಅವರು, ವಿಶ್ವನಾಥ್ ಗಿರಿಯಪ್ಪ ಅವರು ಮಾಜಿ ನಗರಾಧ್ಯಕ್ಷರು ಬಿಜೆಪಿ ಘಟಕ, ಜೊತೆಯಲ್ಲಿ ವಿಶ್ವನಾಥ್ ಮಂಚನಬಲೆ ಜಿಲ್ಲಾ ಕಾರ್ಯದರ್ಶಿ ಬಿಜೆಪಿಯಲ್ಲಿ ಕೆಲಸ ಮಾಡ್ತಕ್ಕಂಥವರು ಇವತ್ತು ಅವರ ಪಕ್ಷದ ಒಂದು ವೈಫಲ್ಯಗಳು ಜನರಲ್ಲಿ ವಿಶ್ವಾಸ ಮೂಡಿಸೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ ಅಂತ ಮನಗಂಡು ಇವತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯರಾದಂಥ ಎಸ್ ಎಂ ಮುನಿಯಪ್ಪಣ್ಣವರು, ನಮ್ಮ ರಮೇಶನ್ ಅವರು, ವಿನಯ್ ಶ್ಯಾಮ್ ಅವರು, ರಾಮಸ್ವಾಮಿ ಅವರು, ನಮ್ಮ ಬ್ಲಾಕ್ ಅಧ್ಯಕ್ಷ ಜಯರಾಮ್ ಅವರು, ಸೂರ್ಯ ಅವರು, ನಮ್ಮ ಮಹಿಳಾ ಅಧ್ಯಕ್ಷನೇ ಆದಂಥ ಮೇಡಮ್ ಅವರು, ಉದಾಸೀರ್ ಅವರು, ಇವರೆಲ್ಲರ ಒಂದು ಸಂಪರ್ಕದಲ್ಲಿ ಇವತ್ತು ನಮ್ಮ ಪಕ್ಷಕ್ಕೆ ಬರಬೇಕು ಅಂತೇಳಿ ಇವತ್ತು ಎಲ್ಲ ನಮ್ಮ ನಗರಸಭೆಯ ಸದಸ್ಯರನ್ನೊಳಗೊಂಡಂತೆ ಎಲ್ಲ ಮುಖಂಡರನ್ನು ಸಂಪರ್ಕ ಮಾಡಿ ಇವತ್ತು ನಮ್ಮ ಪಕ್ಷಕ್ಕೆ ಅವರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಸ್ ಎಂ ಮುನಿಯಪ್ಪನವರು, ನಂದಿ ಎಂ ಅಂಚಿನಪ್ಪ, ಮುಖಂಡ ಎಲ್ವಳ್ಳಿ ರಮೇಶ್, ಬ್ಲಾಕ್ ಅಧ್ಯಕ್ಷರು ಜಯರಾಮ್, ಮಾನವ ಹಕ್ಕುಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಘು ಮತ್ತಿತರರು ಪಾಲ್ಗೊಂಡಿದ್ದರು. ಎನ್ ಸತೀಶ್, ಅಮೋಘ ಟಿವಿ, ಚಿಕ್ಕಬಳ್ಳಾಪುರ. ಇನ್ನು ಮೇಕೆದಾಟು ಯೋಜನೆ ಅನುಷ್ಠಾನಕ್ಕೆ ಯಾರ ಅಪ್ಪಣೆಯೂ ಕೂಡ ಬೇಕಿಲ್ಲ. ಹೇಗೆನ್ನುವ ಬಿಜೆಪಿ ಸರ್ಕಾರ ಯೋಜನೆ ಆರಂಭ ಮಾಡುವುದಕ್ಕೆ ವಿಳಂಬವನ್ನು ಯಾಕೆ ಅನುಸರಿಸ್ತಾ ಇದೆ, ಇದು ತಿಳಿಯುತ್ತಿಲ್ಲ ಹೇಗೆಂದು ಶಾಸಕ ಎಸ್ ಆರ್ ಶ್ರೀನಿವಾಸ್ ಪ್ರಶ್ನೆ ಮಾಡಿದ್ದಾರೆ. ತಾಲೂಕಿನ ಬಿದರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಣನಕಲ್ಲು ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಬೆಂಗಳೂರು ಮಹಾನಗರಕ್ಕೆ ಕುಡಿಯಲು ನೀರು ಸರಬರಾಜು ಮಾಡುವ ಮಹತ್ತರ ಈ ಯೋಜನೆಗೆ ವಿಳಂಬ ಮಾಡುವಂತಿಲ್ಲ, ಮೇಕೆದಾಟು ಯೋಜನೆ ಬಗ್ಗೆ ಬಿಜೆಪಿ ಮುಖಂಡರೇ ಅಪಸ್ವರ ಎತ್ತಬಹುದು ಎನಿಸುತ್ತಿದೆ ಎಂದರು. ಇಂದಿರಾ ಕ್ಯಾಂಟೀನ್ ಹೆಸರು ಬದಲಿಸುವ ಚಿಂತನೆ ಮಾಡುವ ಬಿಜೆಪಿ ಸರ್ಕಾರ ಗಣ್ಯರ ಹೆಸರಿನ ಯಾವುದೇ ಯೋಜನೆಗೆ ಸಲ್ಲದ ಕಾರಣವೊಡ್ಡಿ ಸಾರ್ವಜನಿಕರ ಯೋಜನೆಗೆ ಅಡ್ಡಗಾಲು ಹಾಕುತ್ತಿರುವುದು ಸರಿಯಲ್ಲ. ನೆಹರು ಅವರ ಬಗ್ಗೆ ಮಾತನಾಡುವ ಸಿಟಿ ರವಿ, ಮನಬಂದಂತೆ ಮಾತನಾಡುವ ಈಶ್ವರಪ್ಪ ಅವರು ತಲೆಕೆಟ್ಟ ಮುಖಂಡರು ಎಂದು ಸಾಬೀತುಪಡಿಸಿಕೊಳ್ಳುತ್ತಿದ್ದಾರೆ. ಅರೆಹುಚ್ಚರಂತೆ ವರ್ತಿಸುವ ಇವರುಗಳು ಅಧಿಕಾರದ ಮದ ತಲೆಗೆತ್ತಿ ಅಸಂಬಂಧ ನಡವಳಿಕೆ ತೋರುತ್ತಿದ್ದಾರೆ. ಈ ಜೊತೆಗೆ ತಮ್ಮ ತಪ್ಪು ಸಮರ್ಥಿಸಿಕೊಂಡು ಮಾತನಾಡುತ್ತಾರೆ. ಜನರು ಉಗಿಯುತ್ತಿರುವ ಅರಿವು ಸಹ ಇವರಿಗೆ ಇಲ್ಲವಾಗಿದೆ ಎಂದು ಅಸಮಾಧಾನ ಹೊರಹಾಕಿದರು. ಇಲ್ಲಿ ಡ್ಯಾಮ್ ಮಾಡ್ತೀವಿ, ರೈತರಿಗೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಿಸ್ತೀನಿ ಅಂತಕ್ಕಂಥದ್ದನ್ನ ಹೇಳ್ತಾವ್ರೆ. ಏನು ಡ್ಯಾಮ್ ಮಾಡ್ತಾರೋ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. 500 ಕೋಟಿ ಬಿಡುಗಡೆ ಮಾಡಿಸಿದ್ದೀನಿ, ಸುಮ್ಮನೆ ರೈತರು ಎದುರಿಸೋದು. ಬೆಳಗ್ಗೆ ಎದ್ರೆ ರೈತರು ನಂತ ಕುಡಿಕೆ ಹೊಡಬಾರದು, ಏನು ಏನಣ್ಣ ಡ್ಯಾಮ್ಗೆ ಹೋಗ್ಬಿಡ್ತಂತೆ ಜಾಗ ಎಲ್ಲ ಅಂತ. ಅವ್ರು ರೈತರಿಗೆ ಏನು ಹೇಳ್ತಾರೆ, ನಿಮ್ಮ ಲ್ಯಾಂಡ್ಗೆ 1 ಕೋಟಿ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಎಕರೆಗೆ 1 ಕೋಟಿ ಕೊಡಿಸ್ತೀನಿ ಅಂತ ಹೇಳ್ತಾರೆ. ಗಿಡ ಮರ ಎಲ್ಲ ಬಿಟ್ಟು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಸರ್ಕಾರದ ನಿಯಮ ಏನು ಹೇಳಿದ್ರು, ರಿಜಿಸ್ಟ್ರೇಷನ್ ಕಾಸ್ಟು ಏನು ಅಲ್ಲಿ ಇರುತ್ತೋ ಅದಕ್ಕೆ 3-4 ಪಟ್ಟು ಕೊಡಲಿಕ್ಕೆ ಸರ್ಕಾರದಾಗ ಅವಕಾಶ ಐತೆ. ನಾನು ಅದನ್ನು ಹೇಳಿ ಅಂತ ಹೇಳಿದ್ದೀನಿ ಸಂಸದರಿಗೆ, ಸುಳ್ಳು ಹೇಳಬೇಡಿ. ಯಾಕೆ ಸುಳ್ಳು ಹೇಳ್ತೀರಾ ರೈತರಿಗೆ? ಇವತ್ತು ಹೇಳ್ತೀರಿ, ಇಲ್ಲಿ ಕೂತ್ಕೊಂಡು ನಾವು ಹೇಳಿರ್ತೀವಿ ಜನಪ್ರತಿನಿಧಿಗಳು, ನಮ್ಮ ಮಾತಿ ನಂಬ್ಕೊಂಡು ಅವರು ಆಯಿತು ಬಿಟ್ಕೊಡೋಣ ಅಂತ ಹೋಗ್ತಾರೆ. ನಾಳೆ ದಿವಸ ನಮಗೆ 1 ಕೋಟಿ ಹೇಳಿದ್ರೆ ಕೊಡಿ ಅಂತ ಬರ್ತಾರೆ. ಯಾರು ಕೊಡ್ಸಾರೆ? ಯಾರು ಇವತ್ತು ಇಂಡಸ್ಟ್ರಿಯಲ್ ಅಕ್ವೇಷನ್ದೇ ಕೊಡ್ತಾ ಇಲ್ಲ, ರೈತರ ಜಮೀನಿಗೆ ಯಾರು ಕೊಡ್ತಾರೆ ಅಷ್ಟೊಂದು? ಇವತ್ತು ನಮ್ಮಲ್ಲಿ ಇದಾಗಬೇಕು, ಯಾವುದು ರೈಲ್ವೇದು ಆಗಬೇಕು. ರೈಲ್ವೇದೇ ಇನ್ನೂ ಕ್ಲಿಯರ್ ಮಾಡ್ಕೊಡೋಕ್ಕಾಗಿಲ್ಲ ನಮ್ಮ ಕೈಲಿ. ರೈಲ್ವೇದ ಪಟ್ಟಿಡ್ಕೊಂಡಿರತಕ್ಕಂಥದ್ದೇನು ಸರ್ಕಾರದ ಕೊಡ್ತಕ್ಕಂಥದ್ರಲ್ಲಿ 3% ನಾವು ಜಾಸ್ತಿ ಕೊಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಹೇಳ್ತಾವ್ರೆ.
ಅಷ್ಟಕ್ಕೆ ರೈತರು ನಾವು ಕೊಡೋಕೆ ಒಪ್ಪಲ್ಲ ಅಂತ ರೈತರು ಹೇಳ್ತಾವ್ರಿ. ಈ ಥರ ಎಲ್ಲ ಪ್ರಾಬ್ಲಮ್ ರೈಲ್ವೇದನ್ನೇ ನಾವು ಸುಮಾರು 10 ವರ್ಷ ಆದರೂ ಇನ್ನೂ ಜಾಗ ಹ್ಯಾಂಡ್ ಓವರ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಇಲ್ಲಿ ಬಂದು ರೈತರಿಗೆ ಸುಳ್ಳು ಹೇಳಿರೆ ಅವ್ರೇನು ತಿಳ್ಕೊಬೇಕು?